हिंसक असल्याच्या राहुल गांधीच्या वक्तव्याचा निषेध आहे असे भाजपचे प्रदेश उपाध्यक्ष अनिल बेनके म्हणाले. बुधवारी बेळगाव येथे पत्रकार परिषदेत ते बोलत होते. ते म्हणाले की विरोधी पक्षनेते राहुल गांधी यांनी तातडीने माफी मागावी. ते मंदिरात जाऊन आशीर्वाद घ्यायचे आणि आता ते हिंदूंसाठी वाईट बोलत आहेत. त्यांनी आमच्या हिंदू मंदिरांमध्ये जाऊन केवळ निवडणुकीत मतदानाचा आशीर्वाद घेतला. हजारो वर्षांपासून हिंदूंना हकलून लावण्याचे खूप प्रयत्न होत आहेत. देशातील हिंदू अहिंसक आहेत. हजारो वर्षांपासून त्यांना हकलून देण्याचा प्रयत्न केला जात आहे आणि तोच प्रयत्न राहुल गांधी करत असल्याचा आरोप त्यांनी केला. राहुल गांधी अवतो हिंदू हिंसाचारी ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಹಿಂಸಾಚಾರ ಆಗ್ತದೆ ಅಲ್ಲಿ ಕಾರಣೀಭೂತಿದ್ದಾವ ಅಂದ್ರೆ ಹಿಂದೂಗಳು ಅಂತ ಹೇಳ್ತಾರೆ. ಆ ವಕ್ತವ್ಯವನ್ನು ನಾವು ಖಂಡಿಸ್ತೀವಿ. ಪಾರ್ಲಿಮೆಂಟ್ ನಲ್ಲಿ ಬಂದು ಅವ್ರು ಮಾಫಿ ಕೇಳಬೇಕಂತ ನಾವು ನಮ್ದು ಇವತ್ತಿಂದ ಬೇಡ್ತೀವಿ. ಎಲ್ಲಿ ತನಕ ಅವರು ಮಾಫಿ ಕೇಳುವುದಿಲ್ಲ ಅಲ್ಲಿ ತನಕ ಹೋರಾಟ ನಾವು ಜಾರಿ ಮಾಡ್ತೀವಿ. ಯಾಕಂದ್ರೆ ಇಲೆಕ್ಷನ್ ನಲ್ಲಿ ಗುಡಿ ಗುಡಿ ಅಡ್ಡಾಡೋದು ಆಶೀರ್ವಾದ ತಗೊಳಕ್ ಹೋಗೋದು ಹಿಂದೂ ದೇವರಿಗೆ ನಮಸ್ಕಾರ ಮಾಡೋದು ಆಶೀರ್ವಾದ ತಗೊಳ್ಳೋದು ವೋಟ್ ಬೇಕಂತ ಅಲ್ಲೇ ಹೋಗೋದು ಇಲೆಕ್ಷನ್ ಹೋದ್ಮೇಲೆ ಮತ್ತೆ ಹಿಂದೂಗಳು ಬೈಯೋದು ಅದು ಇತಿಹಾಸ ನೋಡಿದ್ರೆ ಮುಸ್ಲಿಂ ದಾಳಿಗಳು ಎಷ್ಟು ಅದು ಕ್ರಿಶ್ಚಿಯನ್ಗಳ ದಾಳಿಗಳು ಎಷ್ಟಾದ್ರು ಜಿಡಿಸಣ ಆಗುತ್ತೆ ಬಹಳಷ್ಟು ಈ ದೇಶದಲ್ಲಿ ಪ್ರಯತ್ನ ಆಯ್ತು ಹಿಂದೂಗಳು ಇಲ್ಲಿ ಓಡಿಸ್ಬೇಕಂತ. ಆದ್ರೆ ಸಾವಿರಾರು ವರ್ಷದಿಂದ ನೋಡ್ಕೊಂಡು ಬಂದೀವಿ ಹಿಂದೂಗಳ ಒಕ್ಕಟ್ಟಿರ್ತಾರ ಯಾರು ಸಮಾಜ ಮೇಲೆ ಅನ್ಯಾಯ ಮಾಡಲಾರ್ದನ ಇರ್ತಾರು ಅಹಿಂಸಾವಾಗಿ ಹಿಂದೂಗಳ ಗೊತ್ತದು. ಆದ್ರೆ ಸಾವಿರಾರು ವರ್ಷ ಪ್ರಯತ್ನ ಆದ್ರೆ ಅಲ್ಲಿ ತನಕ ಯಶಸ್ವಿ ಆಗಿಲ್ಲ. ಹೀಗಾಗಿ ಗುಡಿಗಳನ್ನ ಡಿಸ್ಟ್ರಾಯ್ ಮಾಡೋದು ಪ್ರಯತ್ನ ಆಗ ಸಾವಿರಾರು ವರ್ಷದಿಂದ ಇವತ್ತು ಕಲ್ತೀವಿ. ಇದೇನು ಪ್ರಯತ್ನ ನಡೆದದ ಅದ ಪ್ರಯತ್ನ ರಾಹುಲ್ ಗಾಂಧಿ ಅವರು ಇವತ್ತು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅವರೇ ತಿಳ್ಕೊಂಡಾಗ ಹಿಂದೂಗಳು ಬೈದ್ರ ಬಾಕಿ ಎಲ್ಲಾರು ಒಕ್ಕಟಾಗಿ ತಮ್ಮ ಕಡೆ ಬರ್ತಾರೆ. ಹಂಗಲ್ಲ, ಹಿಂಗಾದ್ರೆ ಬರುವ ಕಾಲದಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ತಿಳ್ಕೋಬೇಕು ಮತ್ತೆ ಇನ್ನೊಂದು ಇನ್ನೂ ಎರಡು ಪಾರ್ಟಿಯವರು ನೋಡಿದಾರಲ್ಲ ಅವರು ತಿಳ್ಕೋಬೇಕು. ಇಂಥ ವಕ್ತವ್ಯ ಕೊಡೋ ಪಾರ್ಟಿಗೆ ನಾವು ಸಪೋರ್ಟ್ ಮಾಡಬೇಕೇ ಇಲ್ಲ. ಯಾವ ಮಟ್ಟ ತನಕ ಹೋಗ್ತಾರಂದ್ರೆ ಹಿಂದೂಗಳ ಆತಂಕವಾದಿ ತನಕ ಮಾತಾಡೋದು ಬಂದಾರ. ಬರುವ ಕಾಲದಲ್ಲಿ ಇದು ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ. ಅವ್ರು ಮಾಫಿ ಕೇಳಬೇಕಂತ ಇವತ್ತು ಕೇಳ್ಬೋದು. ಪಾರ್ಲಿಮೆಂಟ್ ನಲ್ಲಿ ಕೇಳಬೇಕು. ಇವತ್ತು ಮಾಡುದಿಲ್ಲ, ಆದ್ರೆ ಆದೇಶ ಪ್ರಕಾರ ಯಾವ್ದು ಯೂಸ್ ಮಾಡುದು ಎಲ್ಲ ಡಿಸೈಡ್ ಮಾಡಿ ಮಾಡ್ತೀವಿ. ಏನ್ ಗೊತ್ತಾಗಿಲ್ಲ, ಹಿಂದೂ ಬಿಜೆಪಿ ಅದು ಬಿಡುವುದಿಲ್ಲ. ಹಿಂದೂ ಸಂಘಟನೆಯವ್ರು ಮಾಡ್ತಾರು, ಭಾರತೀಯ ಜನತಾ ಪಾರ್ಟಿನವ್ರು ಮಾಡ್ತಾರೆ, ಎಲ್ಲರೂ ಒಕ್ಕಟ್ಟಾಗಿ ಇದು ಇದು ಹೋರಾಟ ಬಿಡುವುದಿಲ್ಲ. ಅವರು ಹಂಗ ಅನ್ಯಾಯ ಮಾಡ್ಲಿಕ್ಕೆ ನಾವು ಸಾಧ್ಯ ಅವಕಾಶ ಕೊಡುದಿಲ್ಲ. ಬರುವ ಕಾಲದಲ್ಲಿ ಎಂತ ಮಾತು ಅವ್ರ ಬಾಯಿಗೆ ಬರಬಾರ್ದು ಅಂತ ನೋಡ್ತೇವೆ. हिंदूंना गुंडगिरी केली तर सर्वांना सोबत घेता येईल अशा भ्रमात राहुल गांधी आहेत. पण राहुल गांधी यांच्या प्रयत्नांना यश मिळणार नाहीत. जोपर्यंत राहुल गांधी माफी मागत नाही तोपर्यंत भाजप आंदोलन करेल असेही ते म्हणाले. भाजप नेते एम बी जिरली म्हणाले की हिंसक आणि अतिरेक्यांनी हिंदू विचारधारा हिंदू धर्म स्वीकारणाऱ्या लोकांसाठी वक्तव्य केलं आहे. या घृणास्पद कृत्याचा आम्ही निषेध करतो. राहुल गांधींनी संविधानाचं एक पानही वाचलेलं नाही. राहुल गांधी दारूच्या नशेत असलेल्या माकडासारखे बोलत आहेत. ते देश जिंकल्यासारखे भ्रामक बोलत आहेत. त्यामुळे त्यांनी आपले वक्तव्य मागे घ्यावे असे ते म्हणाले. ಬೆಳಗಾವಿ ಮಹಾನಗರ ಜಿಲ್ಲೆ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಸಹೋದರಿ ಗೀತಾ ಸುತಾರ್ ಅವರೇ, ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಮಾಜಿ ಶಾಸಕರು ಮಿತ್ರರು ಆಗಿರುವಂತಹ ಅನಿಲ್ ಬೆನ್ಕೆ ಅವರೇ,
ಕಾರ್ಪೊರೇಷನ್ ನಲ್ಲಿ ನಮ್ಮ ಫ್ಲೋರ್ ಲೀಡರ್ ಆಗಿರುವಂತಹ ಕಾರ್ಪೊರೇಟರ್ ರಾಜ್ ಧೋನಿ ಅವರೇ, ಅವರು ಕೂಡ ನಮ್ಮ ಮಾಧ್ಯಮ ಸಂಚಾಲಕರು ಆಗಿರುವಂತಹ ಕಾರ್ಪೊರೇಟರ್ ಆಗಿರುವಂತಹ ಹನುಮಂತ್ ಕೊಂಗಾಲಿ ಅವರೇ, ಮಹಾನಗರದ ಜನರಲ್ ಸೆಕ್ರೆಟರಿ ಆಗಿರುವಂತಹ ಹಿರಯ್ಯ ಕೋತ್ ಅವರೇ, ಉತ್ತರ ಮತಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ವಿಜಯ್ ಕೊಡಗಾನೂರ್ ಅವರೇ, ಇಲ್ಲಿ ಸೇರಿರುವಂತಹ ಎಲ್ಲ ನನ್ನ ಮೀಡಿಯಾ ಮಿತ್ರರೇ, ವಿರೋಧ ಪಕ್ಷದ ನಾಯಕರಾಗಿರುವಂತ ಲೋಕಸಭೆಯಲ್ಲಿ ಒಂದು ಮಾತನ್ನ ಬಹಳ ಇರ್ರೆಸ್ಪಾನ್ಸಿಬಲ್ ಆಗಿ ಪರ್ಪಸ್ಲಿ ಟು ಇನ್ಸಲ್ಟ್ ದ ಹಿಂದೂ ಸಮಾಜ್, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಹಿಂದೂ ಧರ್ಮಕ್ಕೆ, ಹಿಂದೂ ವಿಚಾರಧಾರೆಗೆ ಮಾನ್ಯ ಮಾಡುವಂತಹ ಜನರಿಗೆ ಅವರು ಹಿಂಸಾವಾದಿಗಳು ಅನ್ನೋ ರೀತಿಯಲ್ಲಿ, ಹಿಂಸಾವಾದಿಗಳು ಅಂತ ಹೇಳ್ತಾ ನಾವೇ ಏನೋ ಉಗ್ರವಾದಿಗಳು ಅನ್ನೋ ರೀತಿಯಲ್ಲಿ ಲೋಕಸಭೆಯಲ್ಲಿ ಇಡೀ ಹಿಂದೂ ಸಮಾಜವನ್ನ ಬಿಂಬಿಸುವಂತ ಹೇಯ ಕೃತ್ಯವನ್ನ ರಾಹುಲ್ ಗಾಂಧಿ ಅವರು ಮಾಡಿರುವಂತದ್ದನ್ನ ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಮಹಾನಗರ ಜಿಲ್ಲೆ ಬಹಳ ವಿರೋಧವನ್ನು ವ್ಯಕ್ತಪಡಿಸಿ ಅದನ್ನ ಖಂಡಿಸುತ್ತೆ. ಕೆಲವು ದಿವಸಗಳಿಂದ ಪಾರ್ಲಿಮೆಂಟ್ನಲ್ಲಿ ನಡೀತಾ ಇರುವಂತಹ ಡಿಬೇಟ್ಗಳನ್ನು ಗಮನಿಸಿದರೆ ಸಂವಿಧಾನದ ಒಂದು ಪೇಜನ್ನೇ ಓದದೇ ಇರುವಂತಹ ರಾಹುಲ್ ಗಾಂಧಿ ಅವರು ಪದೇ ಪದೇ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಒಂತರಹ ಮಂಗನಿಗೆ ಕುಡಿಸಿದ ಹಾಗೆ ವರ್ತನೆಯನ್ನು ಮಾಡಿಸ್ತಾ ಇದ್ದಾರೆ. ನೂರನ್ನ ಗರಿಡಿ ದಾಟದ ಕಾಂಗ್ರೆಸ್ ಸರ್ಕಾರ ಸಂಸದದಲ್ಲಿ ಒಂದು ರೀತಿ ಏನೋ ದೇಶವನ್ನೇ ನಾವು ಗೆದ್ದು ಬಿಟ್ಟಿದ್ದೀವಿ ಅನ್ನೋವಂತ ಒಂದು ಹುಚ್ಚು ಕಲ್ಪನೆಯಲ್ಲಿ, ಅಂಡರ್ ಎ ಇಲ್ಯೂಷನ್ ಹಿ ಇಸ್ ಮೇಕಿಂಗ್ ವೆರಿ ಇರೆಸ್ಪಾನ್ಸಿಬಲ್, ನಾಟ್ ಓನ್ಲಿ ಇರೆಸ್ಪಾನ್ಸಿಬಲ್, ವೆರಿ ಇನ್ಸಲ್ಟಿಂಗ್ ಸ್ಟೇಟ್ಮೆಂಟ್ಸ್ ಅಗೇನ್ಸ್ಟ್ ದಿ ಹಿಂದೂ ಧರ್ಮ ಅಂಡ್ ಹಿಂದೂ ಜನರ ಎಮೋಷನ್ಸ್ಗೆ ವಿರೋಧವಾಗಿ, ಮನಸ್ಸಿಗೆ ಖೇದವಾಗೋ ರೀತಿಯಲ್ಲಿ, ಇನ್ಸಲ್ಟ್ ಮಾಡೋ ರೀತಿಯಲ್ಲಿ ಮಾತನಾಡ್ತಾ ಇರುವಂತದ್ದು, ಅದರ ಹೇಳಿಕೆಯನ್ನು ಅವರು ಹಿಂಪಡಿಬೇಕು ಅನ್ನುವಂತ ಒಂದು ಕೂಗನ್ನು ಇಡೀ ರಾಷ್ಟ್ರದಲ್ಲಿ ಹಿಂದೂ ಸಮಾಜ ಕೇಳ್ತಾ ಇದೆ. ನಿಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಹಿಂದೂ ಸಮಾಜವನ್ನು ಭಾರತದಲ್ಲಿ ಮಾತ್ರವಲ್ಲ ಇಡೀ ವಿಶ್ವದಲ್ಲಿ ಇವರು ಶಾಂತಿ ಪ್ರಿಯರು ಮತ್ತೆ ಹಿಂಸೆಯನ್ನು ವಿರೋಧ ಮಾಡುವಂತವರು, ನಾನ್ ವೈಲೆನ್ಸ್, ಈ ರೀತಿ ನಮ್ಮನ್ನು ಗುರುತಿಸ್ತಾರೆ. ಇತಿಹಾಸದ ಪುಟಗಳನ್ನು ನೋಡಿದರೆ ಭಾರತ ದೇಶ ಯಾವ ಕಾಲಕ್ಕೂ ಯಾವುದೇ ನೆರೆ ರಾಜ್ಯದ ಮೇಲೆ ಯುದ್ಧವನ್ನು ಮಾಡಿದ್ದು, ಎನ್ಕ್ರೋಚ್ಮೆಂಟ್ ಮಾಡಿದ್ದು ಕಂಡುಬರಲ್ಲ. ಆದರೆ ಇತಿಹಾಸವನ್ನು ಕೆಣಕಿ ನೋಡಿದರೆ ನೂರಾರು ಬಾರಿ ಭಾರತ ದೇಶದ ಮೇಲೆ ದಾಳಿಗಳು, ಇಸ್ಲಾಂ ದಾಳಿಗಳು ಹೆಚ್ಚಿನ ರೀತಿಯಲ್ಲಿ, ಮತ್ತೆ ಇಸಾಯಿ ದಾಳಿಗಳು, ಪಾರ್ಸಿ ದಾಳಿಗಳು, ಗ್ರೀಕರ ದಾಳಿಗಳು ನಮ್ಮ ದೇಶದ ಮೇಲೆ ಆಗಿರುವಂತದ್ದನ್ನ ನಾವೆಲ್ಲ ಇತಿಹಾಸದಲ್ಲಿ ಓದ್ತೀವಿ. ಇಷ್ಟೆಲ್ಲ ದಾಳಿಗಳ ನಡುವೆಯೂ ಕಳೆದ ಒಂದು ಸಾವಿರ ವರ್ಷಗಳಲ್ಲಿ ಭಾರತ ದೇಶ ತನ್ನ ಮೂಲ ಸಂಸ್ಕೃತಿ. ಸಂಕಲ್ಪ ಶಿಂದೆ, KMM ಮರಾಠಿ, ಬೆಳಗಾವಿ.